ಕಲಿಗಳ ನಾಡು ಅಲೆಗಳ ಬೀಡು ಎಂದು ಹೆಸರಾಯ್ತು ಭಾರತ ಖಂಡದಲ್ಲಿ ಇತಿಹಾಸದ ಪುಟಗಳಲ್ಲಿ. ವಿಜಯನಗರ ಸಾಮ್ರಾಜ್ಯವನ್ನೇ ಹೊರೆ ಬಂದಾರೋ, ಕನ್ನಡ ರಾಜ್ಯ ರಮಣರು ಕವಿ ಸಾಮ್ರಾಟರು, ಕರುನಾಡ ಕಲಿವರು ಸಿಂಹಾಸನಾಧೀಶರು, ಹರಿಹರ ಬುಕ್ಕರಾಯರ ಆದಿಯಾಗಿ ಮುಗಿಸಿಕೊಂಡು ರಾಜಧಾನಿಗೆ ಹಿಂದಿರುಗುತ್ತಿರಲು ತಿಮ್ಮಾಪುರದ ಒಲುಮೆಯ ಪೂಜೆಗೆ ಬಾರೆ ತಾರಾ, ತಾಮಸ ತಾಳೆನು ಸ್ವಾಮಿ ಸ್ವಾಮಿ, ತಾಮಸ ತಾಳೆನು ಸ್ವಾಮಿ, ಬೇಗ ಬಳಿ ಬಂದು ದೇವದಾಸಿಯೇ ಕಾದೆ ಹಾದಿಯಲಿಗೆ ನರ್ತಿಸಿದೆ, ಆಶ್ರಯಕ್ಕೆ ನಾವಿರಲು ನೀನೇಗೆ ಹೀಗಾದೆ, ಆಶ್ರಯಕ್ಕೆ ನಾವಿರಲು ನೀನೇಗೆ ಹೀಗಾದೆ, ಅರಿಯದ ಬಾಲೆಯನು ಹರೆಯದ ಚೆಲುವನು, ಅಪೂರ್ವ ಕಲೆಯನು ಮಣ್ಣಿಗೆ ನೂಕುವೆ, ಯೋಚಿಸು ಆಲೋಚಿಸು ನಿನಗಿದು ಸರಿಯೇನು, ಕಲೆಯನು ಕೊಲ್ಲುವ ನೀತಿಯು ಸರಿಯೇನು. ಹಸಿವಿಗಾಗಿ ಕೈಯ ಚಾಚಲು ಯಾರು ಅನ್ನ ನೀಡದಾದರೂ, ಹೊಟ್ಟೆ ಹೊರೆಯಲು ಬಟ್ಟೆ ಧರಿಸಲು, ಹೊಟ್ಟೆ ಹೊರೆಯಲು ಬಟ್ಟೆ ಧರಿಸಲು, ಇದುವೇ ದಾರಿ ಎಂದು ತಿಳಿಸಲು, ನಾ ಇದೇ ದಾರಿ ಹಿಡಿದು ಹೊರಟೆನು, ನಾ ಇದೇ ದಾರಿ ಹಿಡಿದು ಹೊರಟೆನು. ಹಸಿವು ಒಂದೆಡೆ ಹಾಳು ಚೆಲುವು ಒಂದೆಡೆ. ಏನು ಹೇಳಿದೆ? ಮತ್ತೊಮ್ಮೆ ಹೇಳು. ಹಸಿವು ಒಂದೆಡೆ ಹಾಳು ಚೆಲುವು ಒಂದೆಡೆ, ವಿಧಿಯ ನಿಯಮವು ನನ್ನ ಕರ್ಮದ ಫಲವು, ಹಿರಿಯರಾದಿ ಹಿಡಿದು ನಡೆಯುವ ಆ ಕಾಯಕವೇ ನನ್ನದಾಯಿತು, ಆ ಕಾಯಕವೇ ಬದುಕು ನೀಡಿತು. ಸಮಾಜವೇ ಕ್ರೂರ ಸಮೂಹವೇ, ಸಮ ಸಮಾಜದ ಕನಸನು ಕಾಣದ, ಇದು ಒಂದು ಲೋಕವೇ ಕ್ರೂರಿಗಳ ಕೂಟವೇ, ಇದು ಒಂದು ಲೋಕವೇ ಕ್ರೂರಿಗಳ ಕೂಟವೇ. ಕಲೆಯನ್ನು ಪೋಷಿಸಬೇಕೆಂಬ
ಮಹದಾಸೆಯಿಂದ ಈ ನರ್ತಕಿಯನ್ನು ಆಸ್ಥಾನಕ್ಕೆ ಬರಮಾಡಿದೆವು. ಆದರೆ ಈಕೆಯನ್ನ ಗಮನಿಸಿದರೆ ಛೆ, ಕಲೆಯೊಂದಿಗೆ ಕಲಾವಿದೆಯನ್ನು ಸಹ ಪೋಷಿಸಬೇಕೆಂಬುದು ನಮ್ಮ ಇಂಗಿತ. ಇಷ್ಟೊಂದು ತುಚ್ಛವಾಗಿ ನಡೆಸಿಕೊಳ್ಳುತ್ತಿದೆ. ಭಾರತದ ಭವ್ಯ ಚರಿತ್ರೆಯಲ್ಲಿ ವಿಜಯನಗರದ ಹೆಸರು ಅಜರಾಮರವಾಗಿ ಉಳಿಯುವಂತೆ ಮಾನವೀಯ ನೆಲೆಗಟ್ಟಿನಲ್ಲಿ ಚಿಂತಿಸಿ ಒಂದು ಸರಿಯಾದ ತೀರ್ಮಾನಕ್ಕೆ ಬರುತ್ತಿದ್ದೇವೆ. ಚೆನ್ನಾಂಬಿಕೆಯನ್ನು ನಮ್ಮ ರಾಣಿಯಾಗಿ ಸ್ವೀಕರಿಸುತ್ತಿದ್ದೇವೆ. ಪ್ರಭು ಚಿತ್ತ. ಆದರೆ ಮಹಾರಾಣಿಯವರು ಇದಕ್ಕೆ ರಾಣಿ ತಿರುಮಲಾಂಬೆಯು ಒಪ್ಪಿಗೆ ನೀಡುವರೆಂಬ ನಂಬಿಕೆ ಇದೆ. ಎಂದು ನಿನ್ನ ಬಣ್ಣಿಸಲಿ ಈ ಒಂದು ಜನುಮದಲ್ಲಿ, ಎಂದು ನಿನ್ನ ಬಣ್ಣಿಸಲಿ ಈ ಒಂದು ಜನುಮದಲ್ಲಿ, ಜಗ ನಿನ್ನ ವಿಜಯಮಯ ಶ್ರೀಕೃಷ್ಣ ದೇವರಾಯ. ಪದವಿಲ್ಲ ರಾಯಗೆ ಸಾಟಿಲ್ಲ, ಏನೆಂದು ಕೊಂಡಾಡಲಿ ಶ್ರೀಕೃಷ್ಣ ದೇವರಾಗುತ್ತಿರೇ ಚುಕ್ಕಿಗಳ ನಡುವೆ ಚಂದ್ರಮನಂತೆ ಬೆಳಗಿದರು ನಮ್ಮ ರಾಯರು ಕೃಷ್ಣ ದೇವರಾಯರು. ನಮ್ಮ ಪುತ್ರ ತಿರುಮಲನಿಗೆ ಪಟ್ಟ ಕಟ್ಟಬೇಕೆಂದಿದ್ದೇವೆ. ಮಹಾಮಂತ್ರಿಗಳು ತಮ್ಮ ಅಭಿಪ್ರಾಯ ತಿಳಿಸುವರಾಗಿ. ಪಟ್ಟಾಭಿಷೇಕವೇ ಒಮ್ಮೆ ಯೋಚಿಸುವುದು ಒಳಿತು ಪ್ರಭು. ಏಕೆ ಏಕೆ ಈ ಸಂಶಯ? ಹುಲಿಯ ಹೊಟ್ಟೆಯಲ್ಲಿ ಹುಲಿಯ ಹುಟ್ಟುವುದೆಂದು ತಿಳಿಯದೆ? ಹಾಗಲ್ಲ ಮಹಾಪ್ರಭು. ಮನೆಗೆ ಹಿಂದಿರುಗಿದ ಮಹಾರಾಜರಿಗೆ ಎದುರಾಗುತ್ತದೆ. ಚಂದನವನದ ಚಂದದ ಹೂವೇ ವನವನೆ ತೊರೆದು ಹೋದೆಯನದ ಚಂದದ ಹೂವೇ ವನವನೆ ತೊರೆದು ಹೋದೆಯ. ಪ್ರಜೆಗಳ ಹಿತವನೇ ಬಯಸಿದ ನನಗೆ ಕೊಡುಗೆಯೇನೋ ಈ ಸಾವು. ಪಂಪಾಪತಿಯೇ ಏನಿದು ಲೀಲೆ, ತಾಳೆನು ನಾನು ಈ ನೋವು. ನಂದನವನದ ಚಂದದ ಹೂವೇ ವನವನೆ ತೊರೆದು ವಿಜಯನಗರದ ಓಯುವ ರಾಜ ಸಂಚಿಗೆ ನೀನು ಬಲಿಯಾದೆಯ. ಹಂಪೆಯ ಕೀರುತಿ ನಿನ್ನ ಜೊತೆಯೇ ಕಳೆಗುಂದಿತಯ್ಯೋ ಯುವರಾಜ. ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಸುಭೀಕ್ಷವಾಗಿದ್ದ ವಿಜಯನಗರ ಸಾಮ್ರಾಜ್ಯ